ಕೆಮ್ಮು ಮತ್ತು ಶೀತ ನೆಗಡಿ ಅದಕ್ಕೆಲ್ಲ ಯಾವ ರೀತಿ ಕಷಾಯ ಮಾಡೋದು ಅಂತ ತೋರಿಸ್ತೀನಿ. ತುಳಸಿ, ಶುಂಠಿ, ದೊಡ್ಡಪತ್ರೆ, ವೀಳ್ಯದೆಲೆ, ಬೆಲ್ಲ ಮತ್ತು ಲವಂಗ, 4ರಿಂದ 5 ಕಾಳು ಮೆಣಸು ಇದನ್ನೆಲ್ಲ ತೊಗೊಂಡು ಒಂದು ಪಾತ್ರೆಯಲ್ಲಿ 1 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಹಾಕ್ಕೊಳ್ಳಿ, ಮೆಣಸು ಕಾಳು, ಲವಂಗ ಎಲ್ಲ ಹಾಕ್ಕೊಂಡು ಜಜ್ಜಿರೋ ಸೊಪ್ಪನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ನೀರು ಬಿಡೋ ತನಕ ಕುದಿಸಾದ್ಮೇಲೆ ಬೆಲ್ಲ ಹಾಕ್ಕೊಂಡು ಇಳಿಸ್ಬಿಟ್ಟು ಶೋಧಿಸಾದ್ಮೇಲೆ ನಿಮಗೆ ಹಾಲೇನು ಮಿಕ್ಸ್ ಮಾಡ್ಕೋಬೇಡಿ, ಹಾಗೆ ಕುಡೀರಿ. ಕಫ, ನೆಗಡಿ ಎಲ್ಲ ಕೆಮ್ಮು ಕಮ್ಮಿ ಆಗ್ತಾ ಬರುತ್ತೆ.